ಪ್ರತ್ಯೇಕ ಮಹಾನಗರ ಪಾಲಿಕೆ ಆರು ತಿಂಗಳು ಹೋಗಿ ಮಾಡಿಕೊಡ್ತೇನೆ ಅಂತ ಹೇಳ್ತಾರೆ. 20 ವರ್ಷ ಒಂದು ಮಕ್ಕೊಂಡಿದ್ರೆ ಡಿ ಸಿ ಆಫೀಸ್ಗೆ ಲೆಟರ್ ಕೊಟ್ಟಿದ್ವಿ ನಾವು, ಅವಾಗ ಬೆಲ್ಲದವ್ರು ಮಕ್ಕೊಂಡಿದ್ರೆ ಈಗ ಆರು ತಿಂಗಳು ಮಾಡ್ತೀವಿ ಅಂತಂದ್ರೆ ಈಗ ಸುಲಿದು ಗ್ಯಾರಂಟಿ ಐತಿ, ಅದಕ್ಕೆ ಆರು ತಿಂಗಳಾಗ ಮಾಡ್ತೀನಿ ಅಂತ ಸುಳ್ಳು ಆಶ್ವಾಸನ ಮತ್ತೊಮ್ಮೆ ಕೊಡಕತ್ತಾರೆ. ಬೆಲ್ಲದವ್ರಿಗೆ ಚಶ್ಮಾ ಕೇರೋ ಏನು ಗೊತ್ತಿಲ್ಲ, ಬೋರ್ಡ್ ಎಲ್ಲ ಬೋರ್ಡಿಂಗ್ಸ್ ಪಕ್ಷಾತೀತ ಅಂತ ಹಾಕಿನಿ. ಬೆಲ್ಲದವ್ರಿಗೆ ಫೋನು ಮಾಡೀನಿ, ಪಕ್ಷಾತೀತ ಹೋರಾಟ ಐತಿ ಬರ್ರಿ ಅಂತ ಹೇಳಿ. ಅವರು ಬಸವಣ್ಣನ ಸ್ಟ್ಯಾಚ್ಯೂಗೆ ಮಾಲಿ ಹಾಕಕ್ಕೆ ಇದಕ್ಕೆ ಹೋದ್ರೆ ಎಲ್ಲಿ ಲಂಡನ್ 28 ದಿವಸ ಕಾರ್ ಡ್ರೈವಿಂಗ್ ಮಾಡಿ ಇದೇ ಕಲಾಭವನದಾಗಿದ್ದಂಥ ಬಸವಣ್ಣ ಸ್ಟ್ಯಾಚ್ಯೂಗೆ ಇವತ್ತಿನ ಮಟ್ಟ ಮಾಲಿ ಹಾಕಿದ್ದು ನೋಡಿಲ್ಲ ನಾನು. ಇನ್ನೊಂದು ಲಾಸ್ಟ್ ಹೇಳ್ತೇನೆ ಬೆಲ್ಲದವ್ರಿಗೆ, ಸತ್ಯವನ್ನು ಮಾತಾಡ್ಲಿಕ್ಕೆ ಕಲೀರಿ. ಇವತ್ತು ನೀವು ಸುಳ್ಳನ್ನು ಮಾತಾಡೋದು ಇವತ್ತು ಟೆಂಪ್ರರಿ ಆಗ್ಬೋದು, ಸತ್ಯ ಯಾವಾಗೂ ಸತ್ಯ ಸತ್ಯ ಸತ್ಯ. ಮಹಾನಗರ ಪಾಲಿಕೆ ಹಾಗೂ ನಕ್ಕಿ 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 ಧಾರವಾಡ ಜನತೆಗೆ ಈಗ ಲಭ್ಯವಾಗುವಂಥ ಶಾಸಕರು ಬೇಕಾಗಿದೆ ಸ್ಥಳೀಯವಾಗಿ. ದೀಪಕ್ ಚಿಂತೂರಿಯವರು ಇಲ್ಲೇ ಇದ್ದು ನಮಗೆ ಲಭ್ಯವಾಗ್ತಾರೆ. ನಮ್ಮ ಹೋರಾಟಕ್ಕೆ ಬೇಕೇ ಬೇಕು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಬೆಂಬಲಿಸಿದ ಡಿಎಂಸಿ ಹೋರಾಟಗಾರರು. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ, ನಾನು ಎಂಎಂ ನದಾಫ್. ಈಗ ನಡೆಯುತ್ತಿರುವ ವಿಧಾನಸಭೆಯ ಚುನಾವಣೆಯಲ್ಲಿ ಧಾರವಾಡ ನಗರದ ಅಸ್ಮಿತೆ ಹಾಗೂ ನಗರದ ಸಮಗ್ರ ಅಭಿವೃದ್ಧಿಯನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಮತ ಚಲಾಯಿಸಬೇಕೆಂದು ತಮ್ಮನ್ನ ವಿನಂತಿಸಿಕೊಳ್ಳುತ್ತೇವೆ. ಈಗಿರುವ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಡಳಿತವು ಹುಬ್ಬಳ್ಳಿ ಕೇಂದ್ರಿತವಾಗಿದ್ದು ಧಾರವಾಡ ನಗರ ಜಿಲ್ಲಾ ಕೇಂದ್ರವಾಗಿದ್ದರೂ ಅಭಿವೃದ್ಧಿ ವಿಷಯಗಳಲ್ಲಿ ಉಪೇಕ್ಷೆ ಸಲ್ಲಲ್ಪಡುತ್ತದೆ. ಧಾರವಾಡಕ್ಕೆ ಪ್ರತ್ಯೇಕ ಪಾಲಿಕೆ ಕುರಿತು ಹೋರಾಟ ಕಳೆದ 2 ವರ್ಷಗಳಿಂದ ತೀವ್ರಗತಿಯಲ್ಲಿ ನಡೆದರೂ ಹಾಗೂ ಧಾರವಾಡ ನಗರ ಮಹಾನಗರ ಪಾಲಿಕೆಯಾಗಲು ಎಲ್ಲ ರೀತಿಯಿಂದಲೂ ಅರ್ಹವಿದ್ದರೂ ಇದುವರೆಗೂ ಕೂಡ ಧಾರವಾಡ ನಗರದ ಶಾಸಕರು ಮತ್ತು ಸಂಸದರ ಇಚ್ಛಾಶಕ್ತಿ ಕೊರತೆ ಕಾರಣ ಅದು ಸಾಕಾರಗೊಳ್ಳುತ್ತಿಲ್ಲ. ಎಚ್ಡಿಎಂಸಿಯನ್ನ ವಿಭಜನೆಗೊಳಿಸುವ ವಿಚಾರ ಅವರಲ್ಲಿ ಇದ್ದಂತೆಂದು ಬರುತ್ತಿಲ್ಲ. ಈಗ ಚುನಾವಣೆಗಳ ಹಿನ್ನೆಲೆಯಲ್ಲಿ ಒಂದು ಹೇಳಿಕೆ ನೀಡಿದ್ದಾರೆ ಅಷ್ಟೇ. ಧಾರವಾಡ ನಗರದ ಸಮಗ್ರ ಅಭಿವೃದ್ಧಿಗೆ ಧಾರವಾಡಕ್ಕೆ ಪ್ರತ್ಯೇಕ ಮಹಾನಗರ ಪಾಲಿಕೆ ಆಗುವುದು ಅತ್ಯ ಅವಶ್ಯಕವಾಗಿದೆ. ಈಗಾಗಲೇ ಧಾರವಾಡ ಪ್ರತ್ಯೇಕ ಪಾಲಿಕೆಯಾಗಿದ್ದರೆ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಒಳಗೊಂಡು 1,000 ಕೋಟಿ ರೂಪಾಯಿ ಅನುದಾನ ಲಭ್ಯವಾಗುತ್ತಿತ್ತು ಹಾಗೂ ವಿವಿಧ ಯೋಜನೆಗಳಲ್ಲಿ ಪ್ರತ್ಯೇಕ ಅನುದಾನ ಸಿಗುತ್ತಿತ್ತು. ಧಾರವಾಡ ಪ್ರತ್ಯೇಕ ಪಾಲಿಕೆ ಆಗದೇ ಇರುವುದರಿಂದ 100 ಕೋಟಿ ಅನುದಾನವು ನಗರ ಕಳೆದುಕೊಂಡಿದೆ. ಆದ್ದರಿಂದ ಧಾರವಾಡ ಪ್ರತ್ಯೇಕ ಪಾಲಿಕೆ ಹೋರಾಟದೊಂದಿಗೆ ಮೊದಲಿನಿಂದಲೂ ಬೆಂಬಲವಾಗಿ ನಿಂತ ಹಾಗೂ ಧಾರವಾಡ ನಗರದ ಸಮಸ್ಯೆಗಳ ಕುರಿತು ತಿಳುವಳಿಕೆ ಹೊಂದಿರುವ, ಹೋರಾಟ ಹೊಂದಿರುವ ಮತ್ತು ಧಾರವಾಡ ನಗರದ ಜನತೆಗೆ ದಿನಾಲೂ ಲಭ್ಯವಾಗುವ ಮತ್ತು ಅವರ ಕುಂದುಕೊರತೆಗಳನ್ನು ಆಲಿಸುವ ಕಾಂಗ್ರೆಸ್ ಅಭ್ಯರ್ಥಿ ದೀಪಕ್ ಚಿಂಚೋರೆ ಅವರಿಗೆ ಧಾರವಾಡ ಪ್ರತ್ಯೇಕ ಪಾಲಿಕೆ ಹೋರಾಟ ವೇದಿಕೆಯು ಈ ಚುನಾವಣೆಯಲ್ಲಿ ಬೆಂಬಲ ವ್ಯಕ್ತಪಡಿಸುತ್ತೇವೆ ಎಂದು ಹೇಳಿದರು. ಧಾರವಾಡ ನಗರದ ಅಸ್ಮಿತೆ ಮತ್ತು ಸ್ವಾಭಿಮಾನದ ದೃಷ್ಟಿಯಿಂದ ಹಾಗೂ ಈ ನಗರ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಅಸ್ಮಿತೆಯ ಉಳಿಸಿ ಬೆಳೆಸುವ ದೃಷ್ಟಿಯಿಂದ ಧಾರವಾಡ ನಗರದ ನಾಗರಿಕರು ಈ ಕುರಿತು ಯೋಚಿಸಿ ಮತ ಚಲಾಯಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಮಹಾನಗರ ಪಾಲಿಕೆ ಕುರಿತು ಕಳೆದ 2 ವರ್ಷದಿಂದ ಬಹಳ ತೀವ್ರವಾದ ಹೋರಾಟ ನಡೆಯುತ್ತಿದೆ. ಆದರೆ ನಮ್ಮ ಹೋರಾಟಕ್ಕೆ ಸ್ಥಳೀಯ ಶಾಸಕರಿಂದ ಮತ್ತು ಸಂಸದರಿಂದ ನಿರೀಕ್ಷಿತ ಬೆಂಬಲ ದೊರೆಯಲಿಲ್ಲ ಮತ್ತು 2 ವರ್ಷದಲ್ಲಿ ಪಾಲಿಕೆ ಮಾಡಲಿಕ್ಕೆ ಅವಕಾಶ ಇದ್ದರೂ ಕೂಡ ಈ ದಿಸೆಯಲ್ಲಿ ಯಾವುದೇ ಸಕಾರಾತ್ಮಕ ಬೆಳವಣಿಗೆಗಳು ಆಗಲಿಲ್ಲ. ಹೀಗಾಗಿ ಈಗಾಗಲೇ ಧಾರವಾಡ ಪ್ರತ್ಯೇಕ ಪಾಲಿಕೆ ಆಗಿದ್ದರೆ ಸ್ಮಾರ್ಟ್ ಸಿಟಿ ಯೋಜನೆ ಕೆಳಗೆ ಧಾರವಾಡ ಸೇರಿಕೊಂಡು ಧಾರವಾಡಕ್ಕೆ ಸುಮಾರು 1,000 ಕೋಟಿ ರೂಪಾಯಿ ಅನುದಾನ ಈಗಾಗಲೇ ಬರುವ ಸಾಧ್ಯತೆ ಇತ್ತು, ಅದು ಕೂಡ ಆಗಲಿಲ್ಲ. ಆಮೇಲೆ ಬೇರೆ ಬೇರೆ ಅನುದಾನಗಳು ಕೂಡ ಪ್ರತ್ಯೇಕ ಪಾಲಿಕೆ ಆದರೆ ದೊರೆಯುತ್ತಿತ್ತು. ಈ ಪ್ರತ್ಯೇಕ ಪಾಲಿಕೆ ಆಗದ ಕಾರಣ ಸುಮಾರು ಧಾರವಾಡಕ್ಕೆ 400-500 ಕೋಟಿ ರೂಪಾಯಿಯಷ್ಟು ಅನುದಾನ ಬರುವುದರಿಂದ ಧಾರವಾಡ ವಂಚಿತವಾಗಿದೆ. ಆದ್ದರಿಂದ ಧಾರವಾಡ ಪ್ರತ್ಯೇಕ ಪಾಲಿಕೆ ಹೋರಾಟದೊಂದಿಗೆ ಮೊದಲೇ ಹಿಡಿದ ಕೈ ಜೋಡಿಸಿ ಬಂದ ನಮ್ಮ ದೀಪಕ್ ಚಿಂಚೋರಿ ಅವರು ಇದ್ದಾರೆ. ಅವರು ಈ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರೆ ಮತ್ತು ಅವರು ಧಾರವಾಡ ಪ್ರತ್ಯೇಕ ಪಾಲಿಕೆ ಕುರಿತು ತಮ್ಮ ಬದ್ಧತೆಯನ್ನು ಮೊದಲಿಂದ ತೋರಿಸುತ್ತಾ ಬಂದಿದ್ದಾರೆ ಮತ್ತು ಅವರು ಧಾರವಾಡದಲ್ಲಿ ಇದ್ದು ಧಾರವಾಡದ ಜನತೆಗೆ ಯಾವತ್ತೂ ಲಭ್ಯ ಆಗ್ತಾರೆ ಅನ್ನೋ ಭರವಸೆ ನಮಗಿದೆ ಮತ್ತು ಧಾರವಾಡದ ಕುಂದುಕೊರತೆಗಳ ಬಗ್ಗೆ ಅವರಿಗೆ ಸಂಪೂರ್ಣವಾದ ಒಂದು ಜ್ಞಾನ ಇದೆ. ಯಾಕಂದರೆ ಅವರು ಮೊದಲು ಕಾರ್ಪೊರೇಟರಾಗಿ ಎಲ್ಲ ವರ್ಕ್ ಮಾಡಿದ್ದಾರೆ. ಆಮೇಲೆ ಧಾರವಾಡ ಜನತೆಗೆ ಈಗ ಲಭ್ಯವಾಗುವಂಥ ಶಾಸಕರು ಬೇಕಾಗಿದೆ ಸ್ಥಳೀಯವಾಗಿ. ದೀಪಕ್ ಚಿಂಚೋರಿಯವರು ಇಲ್ಲೇ ಇದ್ದು ನಮಗೆ ಲಭ್ಯವಾಗ್ತಾರೆ ಮತ್ತು ನಮ್ಮ ಧಾರವಾಡ ಪ್ರತ್ಯೇಕ ಪಾಲಿಕೆ ಕುರಿತು ಅವರು ಬದ್ಧತೆಯನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಚುನಾಯಿತರಾದ ಕೆಲವೇ ಸಮಯದಲ್ಲಿ ಮಾಡಿಕೊಡ್ತೀವಿ ಅಂತ ಕೂಡ ಅವರು ನಮಗೆ ಭರವಸೆ ನೀಡಿದ್ದಾರೆ. ಹೀಗಾಗಿ ನಮ್ಮ ಧಾರವಾಡ ಪ್ರತ್ಯೇಕ ಪಾಲಿಕೆಯ ಬಹಳಷ್ಟು ವೇದಿಕೆಯ ಸದಸ್ಯರು ಈ ಕುರಿತು ಪ್ರಚಾರ ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಪ್ರತ್ಯೇಕ ಪಾಲಿಕೆ ವೃತ್ತಿಯಿಂದ ಅವರಿಗೆ ನಾವು
ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಅತೀತ ಸಂಘಟನೆ ಈಗ ನಾವೊಂದು ರಾಜಕೀಯ ನಿಲುವು ತಳಿಬೇಕಲ್ಲ, ಇಂಥ ಒಂದು ಚುನಾವಣೆ ಸಂದರ್ಭದಲ್ಲಿ ಯಾವ ಅಭ್ಯರ್ಥಿ ನಮಗೆ ಒಂದು ಖಚಿತವಾದ ಭರವಸೆ ನೀಡ್ತಾರೆ ಅವ್ರ ಪರವಾಗಿ ನಾವು ನಿಲ್ಲಬೇಕಾಗ್ತದೆ. ರೂಲಿಂಗ್ ಪಾರ್ಟಿ ಮತ್ತು ರೂಲಿಂಗ್ ಪಾರ್ಟಿ ಅಭ್ಯರ್ಥಿ ನಮ್ಮ ಪ್ರತ್ಯೇಕ ಪಾಲಿಕೆಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಕಾರಣ ನಾವು ಈ ಒಂದು ಪಕ್ಷಕ್ಕೆ ಬೆಂಬಲಿಸ್ತೀವಿ. ಇವರು ನಮ್ಮ ಜೊತೆಗಿದ್ದುಕೊಂಡು ಹೋರಾಟ ಮಾಡಿದ್ದಾರೆ, ಅವರು ಹೋರಾಟದ ಕಣಕ್ಕಿಳಿದು ಪ್ರತ್ಯೇಕ ಪಾಲಿಕೆಗಾಗಿ ಒತ್ತಾಯಿಸಿದ್ದಾರೆ. ಅದಕ್ಕೆ ನಾವು ಇವರಿಗೆ ಸಪೋರ್ಟ್ ಮಾಡ್ತಾ ಇದ್ದೇವೆ. ಅವರಿಗೆ ಕಾಂಗ್ರೆಸ್ ಟಿಕೆಟ್ ಸಿಕ್ಕಿದೆ, ಹೀಗಾಗಿ ಇರ್ತಕ್ಕಂಥ ಎಲ್ಲ ಮೆಂಬರು ಕೂಡ ನಾವು ಅವರಿಗೆ ಬೆಂಬಲ ಸೂಚಿಸ್ತೀವಿ. ಹೋರಾಟ ಪಕ್ಷಾತೀತ ಹೋರಾಟನೇ ಇದು, ಇದು ಪಕ್ಷಾತೀತ ಹೋರಾಟ. ನಾನು ಇವರಿಗೆ ಅಲ್ಲಿ ಸ್ಟ್ರೈಕ್ ಕೂತಾಗ 19 ದಿವಸ ಬೆಲ್ಲದವ್ರು ಬಂದಿಲ್ಲ. ಇವ್ರು ನೋಡಿ ನಾನು ಇವ್ರಿಗೆ ಪಕ್ಷಾತೀತ ಬೆಂಬಲ ಮಾಡ್ತೀನಿ ಅಂತಂದೆ. ನನ್ನ ಪಕ್ಷದ ಅಂತರಿಕ ಇದ್ರಾಗೂ ನಾನು ಜಗಳ ಮಾಡಿ ಇದಕ್ಕೆ ಕೊಡಲೇಬೇಕು ಬೆಂಬಲ ಅಂತಂದೆ. ಆವಾಗ ಇವ್ರು ಏನಿದ್ರು, ಇಲ್ಲರಿ ನಿಮ್ಮ ಪಕ್ಷದ ಬೆಂಬಲ ಅಲ್ಲ, ಪಕ್ಷಾತೀತ ಆಗಬೇಕಂದಾಗ ಬೆಲ್ಲದವ್ರಿಗೆ ಚಸ್ಮಾ ಕ್ಯಾರೋ ಏನು ಗೊತ್ತಿಲ್ಲ, ಬೋರ್ಡ್ ಎಲ್ಲ ಬೋರ್ಡಿಂಗ್ಸ್ ಪಕ್ಷಾತೀತ ಅಂತ ಹಾಕಿನಿ. ಬೆಲ್ಲದವ್ರಿಗೆ ಫೋನು ಮಾಡೀನಿ, ಪಕ್ಷಾತೀತ ಹೋರಾಟ ಐತಿ ಬರ್ರಿ ಅಂಥೇಳಿ. ಅವರು ಬಸವಣ್ಣನ ಸ್ಟ್ಯಾಚ್ಯೂಗೆ ಮಾಲಿ ಹಾಕಕ್ಕೆ ಇದಕ್ಕೆ ಹೋದ್ರು, ಎಲ್ಲಿ ಲಂಡನ್ಗೆ 28 ದಿವಸ ಕಾರ್ ಡ್ರೈವಿಂಗ್ ಮಾಡಿ. ಇವತ್ತು ಈ ಹೋರಾಟಕ್ಕೆ ಒಂದಿನ ಸ್ಪಂದನೆ ಮಾಡಿಲ್ಲ. ಇಲ್ಲೇ ಕಲಾಭವನದಾಗಿದ್ದಂಥ ಬಸವಣ್ಣ ಸ್ಟ್ಯಾಚ್ಯೂಗೆ ಇವತ್ತಿನ ಮಟ್ಟ ಮಾಲಿ ಹಾಕಿದ್ದು ನೋಡಿಲ್ಲ ನಾನು. ಅಲ್ಲಿ ಹೋಗ್ಯಾರ ಜನಕ್ಕೆ ದಾರಿ ತಪ್ಪಿಸ್ತಾರೆ. ಈಗ ಈ ಹೋರಾಟ ಉಗ್ರ ತೊಗೊಂಡೈತಿ. ನಾನು ಇವ್ರಿಗೆ ಬೆಂಬಲ ಕೇಳಿದ್ದಿಲ್ಲ, ನಾನು ಇವ್ರಿಗೆ ಬೆಂಬಲ ಕೊಟ್ಟಿದ್ದೆ ಪಕ್ಷಾತೀತವಾಗಿ. ನಾನು ನನ್ನ ಪಕ್ಷದ ಕೆಲವು ಹಿತಾಸಕ್ತಿಗಳನ್ನು ವಿರೋಧ ಹಾಕ್ಕೊಂಡು ರಿಸ್ಕ್ಸ್ ಮಾಡಿ ಎಲ್ಲ ಕಡೆ ಬ್ಯಾನರ್ ಹಾಕಿ ಒಂದು ಮೆರವಣಿಗೆ ಪಕ್ಷಾತೀತ ಮಾಡಿ ಎಲ್ಲ ಕಟ್ಟಿಕೊಂಡು ಡಿ ಸಿ ಆಫೀಸ್ಗೆ ಲೆಟರ್ ಕೊಟ್ಟಿದ್ವಿ ನಾವು. ಆವಾಗ ಬೆಲ್ಲದವ್ರು ಮಕ್ಕೊಂಡಿದ್ದಾರೆ. ಈಗ 6 ತಿಂಗಳಾದಮೇಲೆ ನಾನು ಇದು ಮಾಡ್ತೀನಿ ಅಂತ ಹೇಳ್ತಾರೆ. ಏನು ಪ್ರತ್ಯೇಕ ಮಹಾನಗರ ಪಾಲಿಕೆ 6 ತಿಂಗಳು ಹೋಗಿ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. 20 ವರ್ಷದಿಂದ ಮಕ್ಕೊಂಡಿದ್ರೆ ಈಗ 6 ತಿಂಗಳು ಮಾಡ್ತೀವಿ ಅಂತಂದ್ರೆ ಈಗ ಸೋಲುದು ಗ್ಯಾರಂಟಿ ಐತಿ. ಅದಕ್ಕೆ 6 ತಿಂಗಳನ್ನಾಗಿ ಮಾಡ್ತೀನಿ ಅಂತ ಸುಳ್ಳು ಆಶ್ವಾಸನ ಮತ್ತೊಮ್ಮೆ ಕೊಡಕತ್ತಾರೆ. ಇನ್ನೊಂದು ಲಾಸ್ಟ್ ಹೇಳ್ತೀನಿ ಬೆಲ್ಲದವ್ರಿಗೆ, ಸತ್ಯವನ್ನು ಮಾತಾಡ್ಲಿಕ್ಕೆ ಕಲೀರಿ. ಇವತ್ತು ನೀವು ಸುಳ್ಳನ್ನು ಮಾತಾಡೋದು ಇವತ್ತು ಟೆಂಪ್ರರಿ ಆಗ್ಬೋದು. ಸತ್ಯ ಯಾವಾಗೂ ಸತ್ಯ ಸತ್ಯ ಸತ್ಯ. ಮಹಾನಗರ ಪಾಲಿಕೆ ಆಗೋದು ನಕ್ಕಿ ನಕ್ಕಿ ನಕ್ಕಿ. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ, ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ ಓಲ್ಡ್ DSP ಸರ್ಕಲ್, BSL ಆಫೀಸ್ ನಿಯರ್ KC ಪಾರ್ಕ್, ಧಾರವಾಡ. ಮೊಬೈಲ್ ಸಂಖ್ಯೆ 7348821333, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. ಧಾರವಾಡಕರ್ ಲಾನ್ ಫಂಕ್ಷನ್ ಹಾಲ್, ಪರ್ಫೆಕ್ಟ್ ಸೆಲೆಕ್ಷನ್ ಫಾರ್ ಅ ಲೈಫ್ ಟೈಮ್ ರಿಲೇಶನ್. ಧಾರವಾಡಕರ್ ಲಾನ್ ಹಾಲ್, ಗುಡ್ ಅಂಡ್ ಬ್ಯೂಟಿಫುಲ್ ಹಾಲ್. ಲೆಟ್ಸ್ ಸೆಲೆಬ್ರೇಟ್ ಯುವರ್ ಪಾರ್ಟೀಸ್ ಅಂಡ್ ಇವೆಂಟ್ಸ್. ಧಾರವಾಡಕರ್ ಲಾನ್ ಹಾಲ್, ಮಾಡರ್ನ್ ಐಕಾನ್ ಅಂಡ್ ಲೆಜರಸ್ ವೆನು. ವೆಡ್ಡಿಂಗ್ ಇವೆಂಟ್ಸ್, ಎಂಗೇಜ್ಮೆಂಟ್ ಸೆರೆಮನಿ, ಬರ್ತ್ಡೇ ಪಾರ್ಟೀಸ್, ಸ್ಕೂಲ್ ಅಂಡ್ ಕಾಲೇಜ್ ಇವೆಂಟ್ಸ್ ಆರ್ ಅದರ್ ಇವೆಂಟ್ಸ್. ಎಂಜಾಯಬಲ್ ಅಟ್ಮೋಸ್ಫಿಯರ್ ವಿತ್ ಹೈಟೆಕ್ ಸೆಕ್ಯೂರಿಟಿ, ಪಾರ್ಕಿಂಗ್ ಅವೈಲೇಬಲ್, ಮೆಮೊರೇಬಲ್ ಮೋಸ್ಟ್ ವಿಸಿಟ್. ಧಾರವಾಡಕರ್ ಲಾನ್ ಹಾಲ್, ನಿಯರ್ ಪತ್ರಪಜ್ಜ ಮಠ, ಯಾದವಾಡ ರೋಡ್, ಧಾರವಾಡ. ಕಾಂಟ್ಯಾಕ್ಟ್ 9448359741, 9886391733.